ಒಂದು ಕಾಲದಲ್ಲಿ ದೊಡ್ಡ ನದಿಯ ದಡದಲ್ಲಿ ಒಂದು ಜಾಮ್ ಮರ ಇತ್ತು. ಆ ಮರದಲ್ಲಿ ಒಬ್ಬ ಕೋತಿ ವಾಸಿಸುತ್ತಿದ್ದ. ಪ್ರತಿದಿನ ಆ ಮರದಲ್ಲಿ ಬೆಳೆದ ಸಿಹಿ ಜಾಮ್ ಹಣ್ಣುಗಳನ್ನು ತಿನ್ನುತ್ತಾ ಸಂತೋಷವಾಗಿರುತ್ತಿದ್ದ. ಅದೇ ನದಿಯಲ್ಲಿ ಒಂದು ಮೊಸಳೆ ವಾಸಿಸುತ್ತಿತ್ತು. ಒಂದು ದಿನ ಮೊಸಳೆ ದಡಕ್ಕೆ ಬಂದು ಕೋತಿಗೆ ಹೇಳಿತು, ಸೋದರ, ನನಗೂ ಸ್ವಲ್ಪ ಹಣ್ಣು ಕೊಡುತ್ತೀಯಾ? ಕೋತಿ ಮನಸಾರೆ ಒಪ್ಪಿಕೊಂಡು ಜಾಮ್ ಹಣ್ಣುಗಳನ್ನು ಕೊಟ್ಟಿತು. ಮೊಸಳೆ ಹಣ್ಣು ತಿನ್ನಿ ತುಂಬಾ ಖುಷಿಪಟ್ಟಿತು. ಪ್ರತಿದಿನವೂ ಬಂದು ಹಣ್ಣು ತಿನ್ನುತ್ತಾ ಕೋತಿ ಮತ್ತು ಮೊಸಳೆ ಸ್ನೇಹಿತರಾದರು. ಒಂದು ದಿನ ಮೊಸಳೆಯ ಹೆಂಡತಿ ಹೇಳಿತು, ನೀನು ತಿನ್ನುವ ಹಣ್ಣುಗಳು ಬಹಳ ಸಿಹಿ. ಆ ಹಣ್ಣುಗಳನ್ನು ತಿನ್ನುವ ಕೋತಿಯ ಹೃದಯ ಎಷ್ಟು ಸಿಹಿಯಾಗಿರಬಹುದು. ನನಗೆ ಆ ಹೃದಯ ಬೇಕು. ಮೊಸಳೆ ದುಃಖದಿಂದ ಕೋತಿಗೆ ಹೇಳಿತು, ಸ್ನೇಹಿತ, ನನ್ನ ಮನೆಗೆ ಬಾ. ನನ್ನ ಹೆಂಡತಿಯ ಜೊತೆಗೂ ನಿನ್ನ ಪರಿಚಯ ಮಾಡುತ್ತೇನೆ. ಕೋತಿ ಖುಷಿಯಾಗಿ ಮೊಸಳೆಯ ಬೆನ್ನೇರಿತು. ನದಿಯ ಮಧ್ಯಕ್ಕೆ ಬಂದಾಗ ಮೊಸಳೆ ತನ್ನ ಉದ್ದೇಶ ಹೇಳಿತು. ಚತುರ ಕೋತಿ ಹೆದರಿ ಹೋಗದೆ ಹೇಳಿತು, ಅಯ್ಯೋ, ನಾನು ನನ್ನ ಹೃದಯವನ್ನು ಮರದಲ್ಲಿ ಬಿಟ್ಟು ಬಂದಿದ್ದೇನೆ. ಮನೆಗೆ ಹೋಗಿ ಅದನ್ನು ತಂದುಕೊಡುತ್ತೇನೆ. ಮೊಸಳೆ ಅದನ್ನು ನಂಬಿ ಕೋತಿಯನ್ನು ಮರದ ಬಳಿ ಇಳಿಸಿತು. ತಕ್ಷಣ ಕೋತಿ ಮರದ ಮೇಲಕ್ಕೆ ಹಾರಿಬಿಟ್ಟಿತು ಮತ್ತು ನಗುತ್ತಾ ಹೇಳಿತು, ಮೂರ್ಖ ಮೊಸಳೆ, ಹೃದಯವನ್ನು ಹೊರಗೆ ಬಿಟ್ಟು ಹೋಗುವುದು ಸಾಧ್ಯವೇ? ನೀನು ಸ್ನೇಹದ ದ್ರೋಹ ಮಾಡಿದ್ದೀಯಾ.